ಎವ್ರಿವನ್, ನೀವು ನೋಡ್ತಾ ಇದ್ದೀರಾ ಸ್ಟೂಡೆಂಟ್ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಎಲ್ಲ ಶಾಲಾ ಕಾಲೇಜುಗಳಿಗೆ ಒಂದು ಹೊಸ ಗೈಡ್ಲೈನ್ಸ್ ಬಂದಿದೆ. ಮತ್ತು ಕೋವಿಡ್ ಜಾಸ್ತಿ ಆಗಿರೋ ಕಾರಣ ಹೊಸ ಗೈಡ್ಲೈನ್ಸ್ ಬಂದಿದೆ. ಆ ಗೈಡ್ಲೈನ್ಸಲ್ಲಿ ಏನಿದೆ, ಏನು ಎತ್ತಾದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ನ ಮಾಡಿ. ಓಕೆ, ವಿಡಿಯೋನ ಶುರು ಮಾಡೋಣ. ಮೇನ್ ಬಿಟ್ಟು ಗೈಡ್ಲೈನ್ಸಲ್ಲಿ ಮೇನ್ ಏನಿದೆ ಅಂದರೆ ಶಾಲಾ ಕಾಲೇಜು ಕ್ಲೋಸ್ ಆಗುತ್ತಾ ಇಲ್ವ ಅಂತ ಅದರೂ ಕೂಡ ಮೆನ್ಷನ್ ಮಾಡಿದರೆ ಅದು ಕೂಡ ತಿಳಿಸ್ಕೊಡ್ತೀನಿ. ಮೇನ್ ನೋಡಿದ್ರಲ್ಲಿ ಸಬ್ಜೆಕ್ಟ್ ಮೆನ್ಷನ್ ಮಾಡಿದರೆ ಪೋಸ್ಟ್ಪೋನಿಂಗ್ ಆಫ್ ಸೋಷಿಯಲ್ ಕಲ್ಚರಲ್ ಆ್ಯಂಡ್ ಅಕಾಡೆಮಿಕ್ ಇವೆಂಟ್ಸ್ ಇನ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ರಿಗಾರ್ಡಿಂಗ್ ಅಂದರೆ ಕೊರೋನಾ ಮತ್ತು ಸ್ಪೋರ್ಟ್ ಆಗಿರೋ ಕಾರಣ, ಅದು ಶಾಲಾ ಕಾಲೇಜು ಹಾಸ್ಟೆಲ್ಗಳಲ್ಲಿ ಕೂಡ ಕೊರೋನಾ ಜಾಸ್ತಿ ಆಗಿರೋ ಕಾರಣ ನಿಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಿಮ್ಮದು ಸ್ಪೋರ್ಟ್ಸ್ ಇವೆಂಟ್ ಅಥವಾ ಸಾಮಾಜಿಕ ಕಾರ್ಯಗಳು ಎಲ್ಲನೂ ಕೂಡ ನೀವು ಕ್ಯಾನ್ಸಲ್ ಮಾಡಬೇಕು ಅಂತೇಳಿ, ಪೋಸ್ಟ್ ಅಥವಾ ಕ್ಯಾನ್ಸಲ್ ಅಥವಾ ಪೋಸ್ಟ್ ಮಾಡಬೇಕು ಅಂತೇಳಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗಿದೆ. ಅಫಿಷಿಯಲ್ ಸರ್ಕ್ಯೂಲರ್ ಅನ್ನು ಕೂಡ ರೀಡ್ ಮಾಡ್ತಿದ್ದೀನಿ. 28/11/2021 ಬೆಂಗಳೂರಿಂದ. ಇದರಲ್ಲಿ ಮೇನ್ ಏನಂದರೆ ಯಾವ್ಯಾವ ಇದೆ ಅಂದರೆ COVID-19 ಜಾಸ್ತಿ ಆಗಿರೋ ಕಾರಣ ಅದು ಎಲ್ಲೆಲ್ಲಿ ಅಂದರೆ ಮೈಸೂರು, ಧಾರವಾಡ, ಬೆಂಗಳೂರು ಡಿಸ್ಟ್ರಿಕ್ಟಲ್ಲಿ COVID-19 ಜಾಸ್ತಿ ಆಗಿರೋ ಕಾರಣ ರಾಜ್ಯದ ಎಲ್ಲ ಕಾಲೇಜುಗಳಿಗೆ ನಾವು ಗೈಡ್ಲೈನ್ಸ್ನ ಇಶ್ಯೂ ಮಾಡ್ತಿದ್ದೀವಿ ಅಂತ ಕೂಡ ಸ್ಟ್ರಿಕ್ಟಾಗಿ ಮೆನ್ಷನ್ನ ಮಾಡಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ಬಂದುಬಿಟ್ಟು ಎಲ್ಲ ಸ್ಟೂಡೆಂಟ್ಸ್ಗಳು ಏನು ಮಾಡಬೇಕಂದ್ರೆ ಡೈಲಿ ಕೋವಿಡ್ ಸಿಂಟಮ್ಸ್ನ ಚೆಕ್ ಮಾಡೋಕ್ಕಾಗುತ್ತೆ, ಮತ್ತು ಡೈಲಿ ನಿಮಗೆ ಸ್ಕ್ರೀನಿಂಗ್ ನೋಡೋಕ್ಕಾಗುತ್ತೆ. ಸ್ಕ್ರೀನಿಂಗ್ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ನೀವು ಆರೋಗ್ಯ ಇಲಾಖೆಯಿಂದ ಏನೇನು ಗೈಡ್ಲೈನ್ಸ್ ಕೊಟ್ಟಿದ್ದು ಅದು ಕೂಡ ಮಾಡಬೇಕು, ನಿಮ್ಮದು ಸ್ಕ್ರೀನಿಂಗ್ ಕೂಡ ಡೈಲಿ ಮಾಡಬೇಕು ಅಂತ ಮೆನ್ಷನ್ ಮಾಡಿದ್ದಾರೆ. ಮತ್ತು ಸೋಷಿಯಲ್ ಮತ್ತು ಕಲ್ಚರಲ್ ಇವೆಂಟ್ನ 2 ತಿಂಗಳು ಮುಂದಿಡಬೇಕು ಅಂದರೆ ಯಾವುದಾದ್ರು ಸೋಷಿಯಲ್ ಅಥವಾ ಕಲ್ಚರಲ್ ಇವೆಂಟ್ ನಿಮ್ಮ ಕಾಲದಲ್ಲಿ ಇದ್ದರೆ ಅದನ್ನು 2 ತಿಂಗಳು ಮುಂದಿಡಬೇಕು ಅಂತ ಮೆನ್ಷನ್ ಮಾಡಿದ್ದಾರೆ. ಮತ್ತು ಬಂದುಬಿಟ್ಟು ಮತ್ತು ಸೆಮಿನಾರ್ಸ್ಗಳು ಮತ್ತು ಅಕಾಡೆಮಿಕ್ ಇವೆಂಟ್ಗಳು ಏನಾದರೆ ಅದು ಕೂಡ ಪೋಸ್ಟ್ಪೋನ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಫಿಸಿಕಲ್ ಅಟೆಂಡೆನ್ಸ್ ಆ್ಯಂಡ್ ವಿತ್ ಮೋರ್ ಪರ್ಸನ್ಸ್ ಅಟೆಂಡಿಂಗ್ ಥ್ರೂ ವರ್ಚುವಲ್ ಮೋಡ್ ಅಂದರೆ ಜಾಸ್ತಿ ಜನ ಸೇರಿಸ್ಬೇಡಿ, ನೀವು ಫಿಸಿಕಲ್ ಮತ್ತು ಯಾವುದಾದ್ರು ಇದ್ರೆ ನೀವು ಜಾಸ್ತಿ ಜನ ಸೇರಿಸ್ಬೇಡಿ, ಇದನ್ನು ಮುಂದುವರಿಸೋಕ್ತ ಅಂತೇಳಿ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು ಹೆಡ್ ಆಫ್ ದ ಇನ್ಸ್ಟಿಟ್ಯೂಷನ್ಗಳು ಕಾಲೇಜ್ನ ಕರೆಕ್ಟಾಗಿ ಸ್ಟ್ರಿಕ್ಟಾಗಿ ನೀಟಾಗಿ ನೋಡ್ಕೋಬೇಕು, ಮೆನ್ಷನ್ ಮಾಡಬೇಕು. ಎಲ್ಲರೂ ವ್ಯಾಕ್ಸಿನೇಷನ್ ಆಗಿರಬೇಕು, ಕಾಲೇಜ್ನ ಕಟ್ಟುನಿಟ್ಟಾಗಿ ನೀವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಫಾಲೋ ಮಾಡಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ನಂತರ ಬಂದ್ಬಿಟ್ಟು ಹೇಳ್ತಾ ಇದರಲ್ಲಿ ಎರಡನೇ ಗಣೇಶ್ ಬಂದುಬಿಟ್ಟು ಶಾಲಾ ಕಾಲೇಜಲ್ಲಿ ಜಾಸ್ತಿ ಆಗ್ತದೆ. ಮತ್ತು ಎರಡನೇ ಇಂಪಾರ್ಟೆಂಟ್ ಏನಂದರೆ ನಿಮಗೆ ಇಂಪಾರ್ಟೆಂಟ್ ಅಂದರೆ ಹೆಲ್ತ್ ಕೇರ್ ಪ್ರೊಫೆಷನ್ಸ್ ಮೇ ಆಲ್ಸೋ ಕಂಡಕ್ಟ್ ದ ಕಾನ್ಫರೆನ್ಸ್ ಸೆಮಿನಾರ್ ಸಿಎಂಇ ಸೆಷನ್ಸ್ ವರ್ಚುವಲಿ ಫ್ಯೂ ಮೋರ್ ಮಂತ್ ಟು ಸೆಂಡ್ ಎ ಪಾಸಿಟಿವ್ ಮೆಸೇಜ್ ಟು ದ ಪ್ರೊಫೆಷನ್ ಇನ್ ಅದರ್ ಫೀಲ್ಡ್ ಲಾರ್ಜೆಸ್ಟ್ ಇಂಟ್ರೆಸ್ಟ್ ಆಫ್ ಪಬ್ಲಿಕ್ ಹೆಲ್ತ್. ಅಂದರೆ ನಿಮಗೆ ಕೋವಿಡ್ ಬಗ್ಗೆ ನಿಮಗೆ ವಿದ್ಯಾರ್ಥಿಗಳಿಗೆ ಒಂದೊಳ್ಳೆ ಮಾರ್ಗಸೂಚಿಯನ್ನು ಕೊಡಬೇಕು, ಮತ್ತು ಕೋವಿಡ್ ಬಗ್ಗೆ ಕಟ್ಟುನಿಟ್ಟಾಗಿ ಫಾಲೋ ಮಾಡಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಅದರ ಇಂಪಾರ್ಟೆಂಟ್ ಏನಂದರೆ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮತ್ತು ಟೀಚಿಂಗ್ ಸ್ಟಾಫ್ ಮತ್ತು ನಾನ್ ಟೀಚಿಂಗ್ ಸ್ಟಾಫ್ಗಳು 18 ವರ್ಷ ಮೇಲ್ಪಟ್ಟಿದ್ದಾರೆ. ಯಾರೆಲ್ಲೂ 18 ವರ್ಷ ಮೇಲ್ಪಟ್ಟಿದ್ದೀರಾ ಎಲ್ಲ ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಸ್ಟಾಫ್ಗಳು ಅವ್ರು ಕಂಪಲ್ಸರಿ ವ್ಯಾಕ್ಸಿನೇಷನ್ ಆಗಿರಬೇಕು ಅಂತ ಕೂಡ ಸ್ಟ್ರಿಕ್ಟಾಗಿ ಮೆಸೇಜ್ನ ಮಾಡ್ಕೊಳ್ಸಿದ್ದಾರೆ. ಸರ್ಕಾರದಿಂದ ಕೂಡ ಆದೇಶ ಆಗಿದೆ. ಅದಕ್ಕೋಸ್ಕರ 18 ವರ್ಷ ಮೇಲ್ಪಟ್ಟರೆ ಯಾರು ವ್ಯಾಕ್ಸಿನೇಷನ್ ಆಗಿಲ್ಲ ಅವರು ಬೇಗ ವ್ಯಾಕ್ಸಿನೇಷನ್ ಮಾಡ್ಕೋಬೇಕಾಗುತ್ತೆ. ಇದು ಇವತ್ತಿನ ಅಪ್ಡೇಟ್ಸು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಈ ಥರ ಹೆಚ್ಚಿನ ವಿಡಿಯೋ ಬೇಕಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಇದರ ಸಿಗೋಣ ಮುಂದಿನ ವಿಡಿಯೋದಲ್ಲಿ.